ನಮ್ಮೂರಲ್ಲಿ ಮೊಟ್ಟ ಮೊದಲನೇ ಸಲ ಚುನಾವಣೆ ನಡೀತಾ ಇದೆ. ನಮ್ ಸಾವುಕಾರಮ್ಮನ ಮೇಲೆ ಬಾಲರಾಜ್ ಸರ್ಪಂಚ್ ಸ್ಥಾನಕ್ಕೆ ಪೈಪೋಟಿ ಮಾಡ್ತಾರಂತ. ಏನು ಆಯ್ತು ಅಷ್ಟಕ್ಕೂ? ಏನಾಯ್ತು ನಿಮ್ಗೆ? ನಮಗೆ ಆಸ್ತಿ ಇಲ್ದೆ ಇದ್ರು ದೋಸ್ತಿನ ಆಸ್ತಿ ಅಂತ ಬದುಕ್ತಿದ್ದವರು ಸರ್ ನಾವೆಲ್ಲ. ಎಲ್ರಿಗೂ ವರ್ಷಕ್ ಒಂದ್ಸಲ ಫ್ರೆಂಡ್ಶಿಪ್ ಡೇ ಅಂತ ಬಂದ್ರೆ ವರ್ಷ ಪೂರ್ತಿ ನಮಗೆಲ್ಲ ಫ್ರೆಂಡ್ಶಿಪ್ ಡೇನೆ ಸರ್. ಎಲ್ರು ಸೇರ್ಕೊಂಡು ಒಂದ್ ತೀರ್ಮಾನಕ್ಕೆ ಬಂದ್ವಿ ಸರ್. ನಾವೆಲ್ಲರೂ ಹೇಗಿದ್ರು ಪಾಸ್ ಆಗಲ್ಲ ಕಂಡ್ರು ಅದಾಗ್ದೆ ಇರೋ ಕೆಲ್ಸ. ಕನಿಷ್ಠ ಜೊತೆಲ್ ಫೇಲ್ ಆಗೋಣ ಅನ್ಕೊಂಡ್ವಿ ಸರ್. ಛೇ, ನಿನ್ ಬದುಕಿಗೆ ಇಷ್ಟ? ಹೌದಮ್ಮ, ಅಣ್ಣ ಯಾವತ್ತಾದ್ರು ಫಸ್ಟ್ ಬಂದಿದ್ದಾರಾ? ಬಂದಿದ್ದ ಬಂದಿದ್ದ, ನನ್ನ ಹೊಟ್ಟೆನಲ್ಲಿ ಅವನೇ ಫಸ್ಟ್. ಅವಶ್ಯಕತೆ ಮುಗಿದ್ಮೇಲೆ ಕಾಲರ್ ಏರಿಸ್ಕೊಂಡು ಹೋಗ್ತಾನೆ. ಅವ್ನ್ ಬೇರೆನೆ ಬಿಡೆ, ಮನ್ಸಲ್ಲೇನು ಇಟ್ಕೊಳ್ಳಲ್ಲ, ಆರಾಮಾಗಿರ್ತಾನೆ. ಏಕ್ ಲಡ್ಕ ಏಕ್ ಲಡ್ಕಿ ಕಭಿ ದೋಸ್ತ್ ನೈ ಬಂತ. ಬಾಲರಾಜು ಬಾಲರಾಜು, ನೀನೇ ನನ್ ಕನ್ಸಿನ ರಾಜ. ಹುಚ್ಚಿಗೆ ಚಿಡಿತ ಹೇಗೆ ಇವಳಿಗೆ? ದೂರ ಹೋಗೋ ವಾಸನೆ ಬರ್ತಿದೆ. ಕುಡ್ದು ಬಂದ್ರೆ ವಾಸನೆ ಬರ್ತದೆ. ವಾಷಿಂಗ್ ಮಿಷಿನ್ ಬರುತ್ತ? ಇಲ್ಲ, ಕಲ್ತ್ಕೋಬೇಕು. ಅಮ್ಮ ಕೊಟ್ಟಿರೋ ಮಾತ್ಗೋಸ್ಕರ ಈ ಸಂಬಂಧನೇ ಬೇಕು ಅಂತ ಹೇಳ್ತಾರೆ. ಈ ಊರಿನ ಜನಗಳು ಓಟಿಂದ ಸರ್ಪಂಚನ ಗೆಲ್ಲು. ಚಾಲೆಂಜ್ ಚಾಲೆಂಜ್ ಮಾಡ್ಕೊಂಡ್ ಬರಕ್ ನೀನೇನ್ ದರ್ಶನ್ ಅನ್ಕೊಂಡಿದ್ಯಾ ಅಥವಾ ಅಣ್ಣವ್ರ ಅನ್ಕೊಂಡಿದ್ಯಾ? ಹಿಂದಿಂದ ಹಿಂದೆ ಕಾಲಿಂಗ್ ಬೆಲ್ ಹೊಡಿತಾ ಇದ್ರೆ ಪಕ್ಕದ ಮನೆಗೆ ಹೋಗು. ನೀನ್ ಪಂಚಾಯತ್ ಅಧ್ಯಕ್ಷ ಆಗದೇನ? ತಲೆಗಿಲೆ ಕೆಟ್ಟಿದೆ ಏನೋ. ಹಾಕಿ ಕಿರ್ಚ್ಕೊಂತಿದ್ಯಾ? ಅವ್ರೆಲ್ಲರನ್ನ ಸಾಯಿಸ್ಬಿಡ. ಅತ್ಲಾಗೆ ಆಗ್ತಾನಂತ ಆಗ್ತಾನೆ ಸರ್ಪಂಚು. ಗುದ್ದುದ್ರೆ ಕಿತ್ಕೊಂಡ್ ಬರ್ಬೇಕು. ಅಮ್ಮ, ಬೂಟ್ ಕಟ್ ಪಂಟಿಗೆ ಓಟ್ ಹಾಕ್ಬೇಕು. ನನ್ನ ಓ ಲಕ್ಷ್ಮಕ, ಈ 2000 ತಗೊಂಡು. ಬಾಲರಾಜುನ ನೋಡ್ತಿದ್ರೆ ನನಗೆ ಯಾಕೋ ಗೆಲ್ತಾನೆ ಅನಿಸ್ತಿಲ್ಲ. ನಿನ್ ಗೆದ್ರು ಸೋತ್ರು ಕೂಡ ನನ್ ಮಗನೇ ಕಣೋ. ಪ್ರೀತಿ ಮಾಡಿದ್ರೆ ಸಾಯ್ತಾರೇನೋ. ಅಮ್ಮ, ಬೂಟ್ ಕಟ್ ಪಂಟಿಗೆ ಓಟ್ ಹಾಕ್ಬೇಕು. ಓಟಿಗೆ ತುಂಬಾ ಬೆಲೆ ಇದೆ. ಹೌದು, ಗೊತ್ತು. ಅದಕ್ಕೆ ಅಂತ ಬೆಲೆ ಬಾಳ ಓಟು ಯಾರಿಗೂ ಹಾಕಲ್ಲ. ನಾನೇ ಇಟ್ಕೋತೀನಿ.